ಪೆಂಟಗನ್ ಸಿನಿಮಾ ಇದೇ ತಿಂಗಳು 7ನೇ ತಾರೀಕು ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಸಾಕಷ್ಟು ಪ್ರೆಸ್ ಮೀಟ್ಗಳಲ್ಲಿ ನನ್ನ ಸಿನಿಮಾ ಅಂದರೆ ನಾನು ಮಾಡಿರುವ ಕಥೆಯ ಬಗ್ಗೆ ಸಾಕಷ್ಟು ಸಲ ಹೇಳಿದ್ದೀನಿ. ಒಂದು ಡೇಟಿಂಗ್ ಆ್ಯಪ್ ಸ್ಕ್ಯಾಮ್ ಬಗ್ಗೆ ಇರುವಂತಹ ಒಂದು ಕಥೆಯನ್ನು ನಾನು ನಿರ್ದೇಶನ ಮಾಡಿದ್ದೀನಿ. ಪ್ರಕಾಶ್ ಬೆಳವಾಡಿ ಸರ್, ತನೀಷ್ ಅವರು, ಪ್ರೇರಣಾ, ಸಾಗರ್, ರಾಕೇಶ್ ಇವರೆಲ್ಲ ನನ್ನ ಕಥೆಯನ್ನೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಇವತ್ತು ಏನೊಂದು ಹಾಡಿನ ಬಿಡುಗಡೆ ಆಯಿತು. ಈ ಹಾಡು ಹುಟ್ಟಿದ್ದು ಒಂದು ವಿಶೇಷವಾಗಿತ್ತು ಆ ಕ್ಷಣಗಳು. ಆ್ಯಕ್ಚುಲಿ ಸಿನಿಮಾ ನಾವು ಪೆಂಟಗನ್ ಮಾಡಬೇಕು ಅಂದ್ಕೊಂಡಾಗ ಇನಿಷಿಯಲಿ ಯಾರ ಕಥೆನಲ್ಲೂ ಒಂದು ಹಾಡಿರಲಿಲ್ಲ. ಈಗ ಸಿನಿಮಾದಲ್ಲಿ 6 ಹಾಡಿದೆ. ಅದು ಕಥೆ ಮಾಡ್ತಾ ಆ ಪ್ರಾಸೆಸ್ಸಲ್ಲಿ ಹಾಡು ಬೇಕು. ಕಿರಣ್ ಅವ್ರದ್ದು ಅವಾಗಿನ್ನ ಕಥೆನೇ ಫೈನಲ್ ಆಗಿರಲಿಲ್ಲ. ಅವರು ಕಥೆ ಮಾಡಿಕೊಂಡಾಗಲೇ ಅವ್ರ ಕಥೆನಲ್ಲಿ 2 ಹಾಡು ಅಂತಾಗಿತ್ತು. ಅದಕ್ಕಿಂತ ಮುಂಚೆ ನಾವು ಪ್ಲ್ಯಾನ್ ಮಾಡಿದ್ದು ಒಂದು ಪ್ರಮೋಷನ್ಗೆ ಯೂಸ್ ಆಗೋ ಹಾಗೆ ಒಂದು ಥೀಮ್ ಸಾಂಗ್ ಮಾಡೋಣ ಅಂತ ಹೇಳಿ ಮಣಿಕಾಂತ್ ಸರ್ನ ರಿಕ್ವೆಸ್ಟ್ ಮಾಡಿದ್ವಿ. ನಾವು ಅವರು ಅವತ್ತೇ ಫಸ್ಟ್ ಟೈಮ್ ಬಂದಿದ್ದ ಆಫೀಸ್ಗೆ, ಅಂದರೆ ಈ ಸಿನಿಮಾ ವಿಚಾರಕ್ಕೆ ಮಾತಾಡೋಕ್ಕೆ. ಅವ್ರಿಗೆ 5 ಕಥೆಗಳನ್ನ ಎಕ್ಸ್ಪ್ಲೈನ್ ಮಾಡಿ ಒಂದು ಥೀಮ್ ಸಾಂಗ್ ಮಾಡಿಕೊಡಿ ಸರ್ ನಮಗೆ ಅಂತ ಕೇಳಿಕೊಂಡ್ವಿ. ಆವಾಗ ಅವರು ನನಗೆ ಲಿರಿಕ್ ಬರೆದು ಕೊಡಿ, ಆಮೇಲೆ ನಾನು ಅದಕ್ಕೆ ಕಂಪೋಸ್ ಮಾಡ್ತೀನಿ ಅಂತ. ಇಲ್ಲ, ನಿಮಗೆ ಮೀಟರ್ ಗೊತ್ತಾಗಬೇಕು, ಟ್ಯೂನ್ ನೀವು ಮಾಡಿದ್ರೇ ನಮಗೆ ಬರೆಸೋದಕ್ಕೆ ಯಾರು ಲಿರಿಸಿಸ್ಟ್ಗೆ ಹೇಳೋದಕ್ಕೆ ಈಸಿ ಆಗುತ್ತೆ ಅಂದಾಗ, ಗುರು ಸರ್ ಇಲ್ಲ ನೀವೇ ಬರೆದು ಬಿಡಿ, ಅವರು ನೀವು ಬರ್ಕೊಟ್ಮೇಲೆ ಅವ್ರು ಮಾಡಲಿ. ಯಾಕಂದರೆ 5 ಕಥೆಯ ಡಿಸ್ಕಷನ್ಗಳಲ್ಲಿ ನಾನು ಇರ್ತಿದ್ದೆ. ಸೊ ಅಂದರೆ ನಾನು ಅಂದರೆ ಎಲ್ಲ ಡೈರೆಕ್ಟರ್ಸು ಇರ್ತಿದ್ವಿ. ಸೊ ಹಾಗೆ ನಾನು ಫಸ್ಟ್ ಟೈಮ್ ಒಂದು ಲಿರಿಕ್ ಬರೆಯುವಂಥ ಅವಕಾಶ ನನಗೆ ಹುಟ್ಟಿದ್ದು ಹಾಗಾಗಿ. ಸೊ ಅದಕ್ಕಾಗಿ ಥ್ಯಾಂಕ್ ಯು ಗುರು ಸರ್, ಆ್ಯಂಡ್ ಥ್ಯಾಂಕ್ ಯು ಮಣಿ ಸರ್ ನನ್ನನ್ನು ಲಿರಿಸಿಸ್ಟ್ ಮಾಡಿದ್ದಕ್ಕೆ. ಸೊ ಒಂದು ಅಂತ ಶುರುವಾಗಿ ಕಡೆಗೆ 3 ಹಾಡನ್ನು ಈ ಪೆಂಟಗನ್ನಲ್ಲಿ ಬರೆದಿದ್ದೀನಿ. ಈಗಾಗಲೇ ಬಾ ಹೊರಗೆ ಬಾ ಅನ್ನೋ ಹಾಡು ಈ ಹಿಂದೆ ಬಿಡುಗಡೆಯಾಗಿತ್ತು. ಈಗ ಸೂತಕದ ಕಾರ್ ಮೋಡ ಇವತ್ತು ಬಿಡುಗಡೆ ಆಯಿತು. ಇನ್ನೊಂದು ಹಾಡು ನಮ್ಮ ಕಿರಣ್ ಅವರು ನಿರ್ದೇಶನ ಮಾಡಿರೋ ಕಥೆನಲ್ಲಿದೆ. ಸೊ ನಿಮ್ಮೆಲ್ಲರಿಗೂ ಹಾಡು ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯಮಾಡಿ, ಅಂದರೆ ಇದನ್ನು ಪ್ರೇಕ್ಷಕರಿಗೆ ಕೇಳ್ಕೊಳ್ತಿದ್ದೀನಿ ಮಾಧ್ಯಮದ ಮೂಲಕ, ಈ ಹಾಡು ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರ ಜೊತೆ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳಿ. ನಮ್ಮ ಸಿನಿಮಾಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಥ್ಯಾಂಕ್ ಯು ವೆರಿ ಮಚ್.